ನಮಸ್ತೆ. ಇವತ್ತು ಗಾರ್ಡನ್ ಅಪ್ಡೇಟ್ ಕೊಡ್ತಾ ಸ್ವಲ್ಪ ಯಾವ್ಯಾವ ಗಿಡ ತೆಗಿಬೇಕಾಗುತ್ತೆ, ಆಮೇಲೆ ಇವತ್ತು ಹಾರ್ವೆಸ್ಟ್ ಸ್ವಲ್ಪ ಇದೆ, ಹಾರ್ವೆಸ್ಟು ಅದನ್ನೆಲ್ಲ ತೋರಿಸ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ, ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿದವರು ಒಂದು ಲೈಕ್ ಕೊಟ್ಟರೆ ನಮಗೆ, ನಿಮ್ಮ ಲೈಕ್ ನಮಗೆ ತುಂಬ ಮುಖ್ಯ. ಆಮೇಲೆ ಚೆನ್ನಾಗಿದೆ ಅನಿಸಿದರೆ ನೀವು ಬೇರೆಯವ್ರಿಗೆ ಶೇರ್ ಮಾಡಿ. ಇವಾಗ ನೋಡಿ, ಇದು ಚಪ್ರದವರೆಕಾಯಿ ಇಟ್ಟಿದ್ನಲ್ಲ, ಆಗಲೇ ಚಳಿಗಾಲ ಮುಗೀತಲ್ವ, ಇನ್ನೆಲ್ಲ ಮುಗಿತಾ ಬಂತು. ಮೂರು ನಾಲ್ಕು ಸರಿ ಹಾರ್ವೆಸ್ಟ್ ಮಾಡಿದ್ದೀನಿ. ಇವಾಗ ಆಗಲೇ ಎಲೆಗಳೆಲ್ಲ ಉದುರಿ ಕಡ್ಡಿ ಇನ್ನು ಮುಗೀತು, ಬೇಸಿಗೆಯಲ್ಲೇ ಅವಾಗ ಬರೋಲ್ಲ, ಇನ್ನು ಅವು ತೆಗ್ದಾಕ್ಬೇಕು, ಮುಗಿದಿರವು. ಇವು ಹೊಸದು ಇಟ್ಕೊಂಡಿದ್ದೀನಿ, ಇದು ಉದ್ದುದ್ದ ಬರುತ್ತಲ್ಲ, ಇದು ಯಾವಾಗಲೂ ಬರುತ್ತೆ ಅಂತಾರೆ. ಅದಕ್ಕೆ ನಾನು ಅದರಲ್ಲಿ ಒಂದೆರಡು ಕಾಯಿ ಹೊಸ ಬೀಜ ಇಟ್ಟಿರೋದ್ರಾಗೆ ಬರ್ತಾ ಇದ್ದಾವೆ. ಇದು ಹೊಸದಿದು ಹಾರ್ವೆಸ್ಟ್, ಇದು ಎರಡನೇದು ಇದರಲ್ಲಿ ಹಾರ್ವೆಸ್ಟು. ಇದರಲ್ಲಿ ಮಾತ್ರ ತುಂಬ ಚೆನ್ನಾಗೇ ಬಂದಿದ್ದಾವೆ, ಆದ್ರೂ ಈ ಟೈಮ್ ಇನ್ನು ಬೇಸಿಗೆ ಬಂದ ತಕ್ಷಣ ಇದು ಕುಳ ಜಾಸ್ತಿ ಆಗ್ಬಿಡುತ್ತೆ, ಕಾಯಿಲೆ ಅಷ್ಟು ಬಿಡೋಲ್ಲ. ಇದು ಹೊಸ ಗಿಡಗಳು ನೋಡಿ ನೋಡಿ ಅವಾಗವಾಗ ಏನಾದ್ರು ಸ್ಪ್ರೇ ಮಾಡ್ತಾ ಇರಬೇಕು. ಇದು ಡ್ರಮ್ಮಲ್ಲಿ ಇಟ್ಟಿದ್ದೆ, ಚಪ್ಪೆಕಾಯಿ ಗಿಡದಲ್ಲಿ ಇದೆಯಲ್ಲ ಅದರಲ್ಲಿ ಇಟ್ಟಿದ್ದೆ ಬೀಜ, ಅದು ತುಂಬ ಹೆಲ್ದಿಯಾಗಿ ಬರ್ತಾ ಇದೆ. ಆಮೇಲೆ ಹೂವನೂ ಜಾಸ್ತಿ ಇದೆ, ಅಂದರೆ ಬಳ್ಳಿ ಜಾಸ್ತಿ ಬೆಳ್ಕೊಂಡಿಲ್ಲ. ನಾವು ಚಳಿಗಾಲದಾಗ ಅದು ಸೀಜನಲ್ಲಿ ಇಟ್ಕೊಂಡಾಗ ಬಳ್ಳಿ ಚೆನ್ನಾಗಿ ಹರಡುತ್ತೆ, ಇವಾಗ ಬಳ್ಳಿ ಅಷ್ಟು ಕಮ್ಮಿ ಇದೆ. ಸ್ವಲ್ಪ ಹೂವನೂ ಜಾಸ್ತಿ ಇದೆ, ಅಂದರೆ ತುಂಬ ಹೂವು ಇದ್ದಾಗಲೂ ಸುಮಾರು ಹೂವು ಉದುರೋಗುತ್ತೆ. ಆಮೇಲೆ ಸ್ವಲ್ಪ ಟೊಮೊಟೊ ಇದೆ ನೋಡಿ, ಇದು ಒಂದೇ ಗಿಡ ಇರೋದು ಟೊಮೊಟೊ. ಇವಾಗ ನಾನು ಇಟ್ಟಿರೋ ಸಸಿಗಳು ದೊಡ್ಡವಾಗ್ತವೆ, ಇದು ಹಳೆ ಗಿಡ. ಇದರಲ್ಲಿ ಒಂದು ನಾಲ್ಕು ಟೊಮೊಟೊ ಇದ್ದಾವೆ, ಅವನ್ನ ಹಾರ್ವೆಸ್ಟ್ ಮಾಡ್ತಿದ್ದೀನಿ. ಇದು ಆಪಲ್ ಬೇರ್ ಗಿಡದಲ್ಲಿ ಟೊಮೊಟೊ ಗಿಡ ಇರೋದು. ಆಮೇಲೆ ಇದು ಸ್ವೀಟ್ ಲೆಮನ್ನು, ಅದು ಒಂದೊಂದು ಹಣ್ಣಾಗ್ತಾ ಇದೆ. ಇದು ಕಟಿಂಗಿಂದ ಬಂದಿರೋದು ಅಂಜೂರ ಹಣ್ಣು, ರೀಪಾಟ್ ಮಾಡಿದ್ದು, ಅದು ಸೆಟ್ಟಾಗಿದೆ. ಇದರಲ್ಲಿ ಒಂದು ಕಲರ್ ಬರ್ತಾ ಇದೆ, ಕಲರ್ ಬಂದಾಗ ತೋರಿಸ್ತೀನಿ ನಿಮಗೆ. ಸ್ವೀಟ್ ಲೆಮನ್ ಅಂತ ಹೇಳಿದ್ದೀನಿ, ಅಂದರೆ ತುಂಬ ಸ್ವೀಟ್ ಇರೋಲ್ಲ, ಸ್ವಲ್ಪ ಹುಳಿ ಇರುತ್ತೆ, ಸಿಪ್ಪೆ ಸಮೇತ ತಿನ್ಬೋದು ಅಂತ ಹೇಳ್ತಾರೆ. ನೋಡಿಲ್ಲ ನಾನು ಫಸ್ಟು, ಇದೇ ಫಸ್ಟ್ ಬೆಳೆಸ್ತಾ ಇರೋದು, ನೋಡಬೇಕು. ನೋಡ್ಬಿಟ್ಟು ಆಮೇಲೆ ನಿಮಗೆ ಅದರ ಟೇಸ್ಟ್ ಹೆಂಗಿರುತ್ತೆ ಅಂತ ನಾನು ನಿಮಗೆ ತಿಳಿಸ್ತೀನಿ. ಇಲ್ಲಿ ಅದೇ ಆರ್ಟಿಫಿಷಿಯಲ್ ಆರೆಂಜ್ ಅಂತ ಜ್ಯೂಸ್ ಮಾಡೋದಿತ್ತಲ್ಲ, ಅದು ಚೆನ್ನಾಗಿ ಬೆಳೀತಾ ಇದೆ, ಚಿಗುರ್ಬಿಟ್ಟು ಸೆಟ್ಟಾಗಿದೆ. ಆಮೇಲೆ ಮಾವಿನಕಾಯಿ ನಾಲ್ಕು ನಿಂತಿತ್ತಲ್ಲ ಇದರಲ್ಲಿ, ಇದರಲ್ಲಿ ನಾಲ್ಕರಲ್ಲಿ ಎರಡಕ್ಕೇನೋ ಸ್ವಲ್ಪ ಹುಳ ಆತಂಕ ಹಂಗೆ ಆದಂಗಿದೆ. ಎರಡು ಗಿಡ ಎರಡು ಕಾಯಿ ಮಾತ್ರ ತುಂಬ ಹೆಲ್ದಿಯಾಗಿದ್ದಾವೆ. ಇದು ಈ ಸರಿ ಹಣ್ಣು ಕಟ್ ಮಾಡಿ ನೋಡ್ತಿದ್ನಲ್ಲ, ಆ ಗಿಡ ಇನ್ನೂ ಹೂವು ಬಿಟ್ಟಿಲ್ಲ, ಅದು ಇವಾಗ ಹೊಸ ಚಿಗುರು ಸ್ಟಾರ್ಟ್ ಆಗಿದೆ. ಅದೇನು ಈ ವರ್ಷ ಬಿಡುತ್ತೋ ಇಲ್ವೋ ಗೊತ್ತಿಲ್ಲ. ಇದು ಸೀತಾಫಲ, ಸೀತಾಫಲ ತುಂಬ ಲೇಟಾಗಿ ಬೆಳೀತಾ ಇದೆ. ಆಮೇಲೆ ಇದನ್ನು ನಾನು ರೀಪಟ್ ಮಾಡಿದ್ದೆ ನೋಡಿ, ಎರಳಿಕಾಯಿ ಗಿಡ, ಅದು ಎಲ್ಲ ಕಡೆ ಚಿಗುರು ಬರ್ತಾ ಇದೆ ನೋಡಿ. ನಾನು ಬೇರೆಲ್ಲ ಕಟ್ ಮಾಡಿ ಬೀಜದಿಂದ ಬಂದಿರೋ ಎರಳಿಕಾಯಿ ಗಿಡ ರಿಪಾರ್ಟ್ ಮಾಡಿದ್ದೆ, ಬೇರೆ ಜಾಸ್ತಿ ಆಗಿತ್ತು ಅಂತ. ಅದು ತುಂಬ ಚೆನ್ನಾಗಿ ಎಲ್ಲ ಕಡೆ ಚಿಗುರು ಬರ್ತಾ ಇದೆ. ನಾನು ಇದು ಮಾವಿನ ಗಿಡ ಆದಮೇಲೆ ಇದು ಸೆಕೆಂಡು ಬೀಜದಿಂದ ಬಂದಿರೋದು ರಿಪಾರ್ಟ್ ಮಾಡಿರೋದು. ಇದರಲ್ಲಿ ಇನ್ನೂ ಕಾಯಿ ಬಿಟ್ಟಿಲ್ಲ, ನೋಡಬೇಕು ಇದು ಎಷ್ಟು ವರ್ಷ ಆಯಿತು ಅಂತ ನನಗೂ ನೆನಪಿಲ್ಲ. ಒಟ್ಟು ಬೀಜದಿಂದ ಬಂದರೆ 5 ವರ್ಷಕ್ಕೆ ಕಾಯಿ ಬಿಡುತ್ತೆ. ಇದು ಇದು ಅದೇನು ಸ್ಟ್ರಾಬೆರಿ, ಸ್ಟ್ರಾಬೆರಿ ಅಲ್ಲ ಸ್ಟಾರ್ ಫ್ರೂಟು, ಸ್ಟಾರ್ ಫ್ರೂಟು. ಅದು ಎಲೆಗಳು ಯಾಕೋ ಸ್ವಲ್ಪ ಲೈಟಾಗಿ ಎಲ್ಲೋ ಇದೆ, ಸ್ವಲ್ಪ ಎಪ್ಸಮ್ ಸಾಲ್ಟ್ ಹಾಕಬೇಕು. ಇದು ನಾನು ರಿಪೋರ್ಟ್ ಮಾಡಿದ್ನಲ್ಲ ದಾಳಿಂಬೆ ಗಿಡ, ಅದು ನೋಡಿ ಎಲ್ಲ ಕಡೆ ಮೊಗ್ಗಾಗಿ ಹೂವು ಬಿಡ್ತಾ ಇದೆ. ಇದು ಕಸಿಯಿಂದ ಬಂದಿರೋ ಗಿಡ, ಇದು ರಿಪೋರ್ಟ್ ಮಾಡಿಲ್ಲ. ಇನ್ನೊಂದು ಗಿಡ ಇದೆ ಬೀಜದಿಂದ ಬಂದಿರೋದು, ಅದನ್ನು ತೋರಿಸ್ತೀನಿ. ಅದನ್ನು ರಿಪೋರ್ಟ್ ಮಾಡಿದ್ದು ಬಿಡಿಯೋ ಮಾಡಿದ್ದೀನಿ, ನಾವು ಬೇರು ಇತ್ತು ಆಮೇಲೆ ಚಿಕ್ಕ ಪಾಟಲ್ಲಿ ಇತ್ತು ಅಂತೇಳಿದ್ದೆ, ಅದನ್ನು ರಿಪೋರ್ಟ್ ಮಾಡಿದ್ದೀನಿ. ಆಮೇಲೆ ಇದು ಇದೇನು ರಾಮಫಲ, ಅದು ಕೂಡ ಚೆನ್ನಾಗಿ, ಲಕ್ಷ್ಮಣ ಫಲ ಸಾರಿ ಲಕ್ಷ್ಮಣ ಫಲ, ಅದು ಗಿಡ ಉದ್ದಕ್ಕೆ ಬೆಳೆದಿದೆ. ನಾನು ಉಡುಪಿಯಿಂದ ತಂದು ಸುಮಾರು 1.5 ವರ್ಷ ಆಯಿತು, ಚೆನ್ನಾಗಿ ಬೆಳೀತಾ ಇದೆ ಅದು ಕೂಡ. ಇಲ್ಲಿ ನಾನು ಬೀಜದಿಂದ ಬಂದಿರೋದು ದಾಳಿಂಬೆ ಗಿಡ ಇದೆ ನೋಡಿ, ಇದು ದಾಳಿಂಬೆ ಗಿಡ ಬೀಜದಿಂದ ಬಂದಿರೋದು. ಅವಾಗ ಎಲ್ಲ ಎಲೆಗಳು ಪ್ರೂನ್ ಮಾಡಿದ್ದೆ ಎರಡು ಗಿಡನೂ, ಇವಾಗ ಎಲ್ಲನೂ ಚಿಗುರ್ಬಿಟ್ಟು ಚೆನ್ನಾಗಿದ್ದಾವೆ. ಅದನ್ನು ರೀಪಾಟ್ ಮಾತ್ರ ಮಾಡ್ಕೋಬೇಕು ನಾನು, ಬೀಜ ಚಿಕ್ಕ ಪಾಟಲ್ಲಿದೆ, ಅದು ಇನ್ನೊಂದು ಸ್ವಲ್ಪ ದೊಡ್ಡ ಪಾಟು ಸಪೋಟ ರಿಪೋರ್ಟ್ ಮಾಡಿದ್ದೀನಲ್ಲ ಅದರದ್ದು ತೆಗೆದು ಇದಕ್ಕಿಡಬೇಕು. ಇದು ಆರೆಂಜು, ಇದೂ ಅಷ್ಟೇ, ಇನ್ನೂ ಹಣ್ಣು ಬಿಟ್ಟಿಲ್ಲ. ಇದು ಆಗಲೇ ಸುಮಾರು 1.5 ವರ್ಷದೊಳಿಂದೇ ರಿಪೋರ್ಟ್ ಮಾಡ್ಕೊಂಡಿದ್ದೀನಿ. ಇದು ಡ್ರಾಗನ್ ಫ್ರೂಟು ಒಂದು ಮೇಲಿಟ್ಬಿಟ್ವಿ, ಅದು ಹುಳ ಬಂದಿತ್ತು, ಎಲ್ಲ ಕಟ್ ಮಾಡಿ ಮೇಲಿಟ್ಟಿದ್ದೀನಿ. ಈ ಕಡೆ ಎಲ್ಲ ಅಂಜೂರ ಹಣ್ಣು ಚೆನ್ನಾಗಿದ್ದಾವೆ, ಅಂದರೆ ಅಷ್ಟೊಂದು ಹಣ್ಣಿಲ್ಲ ಇವಾಗ, ಸೀಸನ್ ಅಲ್ಲ ಅನಿಸುತ್ತೆ.
ಇವಾಗ ಏನಾದ್ರು ಉದ್ದ ಕಡ್ಡಿ ಹಣ್ಣು ಇಲ್ಲ ಅಂದರೆ ಆ ಕಟಿಂಗ್ ಇಟ್ಕೋಬೋದು ನೀವು, ಕಟಿಂಗಲ್ಲಿ ಮತ್ತೆ ಇನ್ನೊಂದು ಗಿಡ ಬೆಳೆಸ್ಕೋಬೋದು. ನಾನು ನೋಡ್ತೀನಿ ಯಾವುದಾದ್ರು ಕಟ್ ಮಾಡಿದರೆ, ಕಟ್ ಮಾಡಿ ಇಡೋವಾಗ ನಿಮಗೆ ಅದನ್ನು ಶೇರ್ ಮಾಡ್ತೀನಿ. ಆಮೇಲೆ ಇದು ಬಿಳಿ ನೇರಳೆ ಅಂತೇಳಿದ್ನಲ್ವ, ಅದು ನೋಡಿ ಕಾಯಾಗ್ತಾ ಇದೆ ತುಂಬ ದಿನದ ನಂತರ. ಇದು ಕಣ್ಣಾದಾಗ ಪಿಂಕ್ ಕಲರ್ ಆಗುತ್ತೆ, ಆವಾಗ ತೋರಿಸ್ತೀನಿ ನಿಮಗೆ. ಇಷ್ಟು ಕಾಯಿ ನಿಂತಿದೆ ಅಂದರೆ ಗಿಡದ ತುಂಬ ಹೂವ ಇದೆ, ಅದರಲ್ಲಿ ಎಷ್ಟು ಕಾಯಿ ಆಗುತ್ತೋ ಗೊತ್ತಿಲ್ಲ. ಒಟ್ಟು ಗೊಂಚಲು ಗೊಂಚಲು ಆಗಿಬಿಟ್ಟಿದೆ ಇದು, ನೋಡಿ ಖುಷಿಯಾಯಿತು. ನಾನು ಅದರಲ್ಲಿ ಫಸ್ಟ್ ತಂದಾಗ ಹಣ್ಣಿತ್ತು, ಆವಾಗ ನಾನು ಪಿಂಕ್ ಆಗಿದ್ದು ಟೇಸ್ಟ್ ನೋಡಿದ್ದೀನಿ. ಅದೊಂಥರ ನೇರಳೆ ಹಣ್ಣಿನ ಥರನೇ ಇರುತ್ತೆ, ಅಂದರೆ ಕಲರ್ ಚೇಂಜ್ ಇರುತ್ತೆ ನೋಡಿ. ಎಲ್ಲ ಕಡೆ ಎರಡು ಮೂರು ಕಡೆ ಆಗಿದೆ ಗೊಂಚಲು. ಅವು ದೊಡ್ಡವಾಗಬೇಕು, ದೊಡ್ಡವಾದಾಗ ಗುಲಾಬಿ ಕಲರ್ ಬಂದಾಗ ತಿನ್ನಕ್ಕೆ ಸರಿ ಹೋಗುತ್ತೆ. ಅಲ್ಲಿ ನಮ್ಮ ಹಳೆಯ ನೀರು ಹಾಕ್ತಾ ಇದ್ದಾರೆ, ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಬೆಳಗ್ಗೆ. ಉಸೆಲ್ಲ ಆದಮೇಲೆ ಆಗಲೇ ಬಿಸಿಲಂತೂ ತುಂಬ ಜಾಸ್ತಿ ಆಗಿದೆ ಬೆಂಗಳೂರಲ್ಲಿ. ಇನ್ನೂ ಬೆಳಗ್ಗೆ 10 ಗಂಟೆ ಆದರೆ ಅಲ್ಲಿ ಇರೋಕ್ಕೆ ಆಗಲ್ಲ, ಅಷ್ಟು ಬಿಸಿಲಿದೆ. ಇದು ಸಪೋಟೋ ಗಿಡ, ಇನ್ನೊಂದು ಅದು ತಂದಾಗಿಂದ ತುಂಬ ಚೆನ್ನಾಗಿದೆ. ಇದರಲ್ಲೂ ಒಂದು ಹಣ್ಣಿತ್ತಲ್ವ, ಕಡ್ದಾಕ್ಬಿಟ್ಟಿತ್ತು ಇದು ಅಳಿಲು. ಸ್ವಲ್ಪ ಇದರಲ್ಲೇ ಹಣ್ಣಾಗಲಿ ಅಂತ ಬಿಟ್ಟಿದ್ದೆ ನಾನು, ಆದರೆ ಕಡ್ದಾಕ್ಬಿಟ್ಟಿತ್ತು ನೋಡಿ. ಇದಕ್ಕೆ ಈ ಥರ ಬೆಸ್ಟ್ ಬರುತ್ತೆ, ಇದಂತೂ ಎಲೆಗಳನ್ನೆಲ್ಲ ನಾಶ ಮಾಡುತ್ತೆ. ಇದು ನನಗೆ ಅದೇ ಹೊರಗಡೆ ನೇರಳೆಹಣ್ಣಿನ ಗಿಡ ಇಲ್ಲ ಇದೆಯಲ್ಲ, ಅದಕ್ಕೆ ಬಂದಿರೋದೇ ಇದು ರೋಡಲ್ಲಿ ಬೆಳೆದಿರೋದು. ಅದರಿಂದ ಇವಕ್ಕೆಲ್ಲ ಅಟ್ಯಾಕ್ ಆಗ್ತಾ ಇದೆ. ದಿನಾ ಎಲೆಗಳು ಕೆಳಗಡೆ ನೋಡ್ಕೊಂಡು ಅದನ್ನು ತೆಗಿತಾ ಇರಬೇಕು, ಅವು ಏನು ಹೊಡೆದ್ರೂ ಹೋಗಲ್ಲ, ಆ ಥರ ಇರುತ್ತೆ. ಇಲ್ಲಿ ಸ್ಟ್ರಾಬೆರಿ ಗಿಡಗಳು, ಸ್ಟ್ರಾಬೆರಿ ಗಿಡ ಸೀಸನ್ ಮುಗೀತಲ್ಲ ಇವಾಗ ಏನಿಲ್ಲ. ಇದು ಮಾವಿನಕಾಯಿ ಗಿಡ, ಅದು ಹೇಳಿದ್ನಲ್ಲ 4 ಕಾಯಿ ನಿಂತಿದೆ, ಅದರಲ್ಲಿ 2 ಹುಳ ಬಂದಿದೆ, ತೋರಿಸ್ತೀನಿ ನಿಮಗೆ. ಇನ್ನೆರಡು ಕಾಯಿ ಆ ಕಡೆ ಕಾಯಿ ಚೆನ್ನಾಗಿದ್ದಾವೆ. ಇದು ನೋಡಿ ನೋಡಿದ್ವಿ, ಒಂಥರ ಕಲರು ಚೇಂಜ್ ಆಗಿದೆ. ಅಲ್ಲಿ ಹುಳ ಹೊಡೆದಿರಲಿ ಒಂಥರ ಬಂದಿದೆ, ನೋಡ್ತೀನಿ. ನೋಡಿಬಿಟ್ಟು ಅವೇನಾದ್ರು ಹುಳ ಬಂದಿರೋವು ಕಿತ್ತುಬಿಟ್ಟು ನೋಡಬೇಕು, ಕಿತ್ತು ಒಳಗಡೆ ಹೆಂಗಿದಾವೋ ಗೊತ್ತಿಲ್ಲ ಅಲ್ಲ. ಇದು ಇವೆರಡು ಕಾಯಿ ಮಾತ್ರ ಆ ಥರ ಆಗಿದೆ. ಇದರಲ್ಲಿ ಒಂದು ಗಿಡ ಕಿತ್ತುಬಿಟ್ಟು ನೋಡ್ತೀನಿ ನಾನು ನೋಡಿ. ಈ ಥರ ಇಳು ಅದು ಎಲ್ಲಿ ಹುಳ ಇದು ಮಾಡಿರುತ್ತೋ ಅಲ್ಲಿಂದ ಒಂಥರ ಅಂಟು ಥರ ಎಳೆದಿದೆ ಅದು. ಚೆನ್ನಾಗಿರೋ ಕಾಯಲ್ಲಿ ಆ ಥರ ಅದು ಇಳಿಯಲ್ಲ. ಅವನು ಕಿತ್ತು ತೋರಿಸ್ತೀನಿ ನಿಮಗೆ. ಇದು ನಿಮ್ಮ ಇನ್ನೊಂದು ಗಿಡ ನೋಡಿ, ಇದೇ ಇದು ರೋಡಲ್ಲಿ ಹಾಕಿದ್ದಾರೆ ನೇರಳೆಹಣ್ಣಿನ ಗಿಡ. ಇದಕ್ಕೆ ತುಂಬ ಆ ಥರ ನಾನು ಎಲೆ ಕೆಳಗೆ ತೋರಿಸಿದ್ನಲ್ಲ ಆ ಥರ ಇದೆ. ನಾವು ಅಲ್ಲಿ ರೋಡಲ್ಲಿ ಏನು ಮಾಡೋಕ್ಕಾಗಲ್ಲ, ಅದು ಅಷ್ಟು ದೊಡ್ಡ ಮರಕ್ಕೆ ನಾವು ಕೆಮಿಕಲ್ಲೇ ಹೊಡಿಬೇಕಾಗುತ್ತೆ, ಏನು ಮಾಡೋಕ್ಕಾಗದೆ ಸುಮ್ಮನೆ ಇದ್ದೀನಿ. ನಮ್ಮ ಗಿಡಗಳು ದಿನ ನೋಡ್ಕೊಂಡು ಸೇವ್ ಮಾಡ್ಕೊತ ಇದ್ದೀವಿ. ಆಮೇಲೆ ಇದು ಹೊಸ ಗಿಡದ ಚಪ್ರದವರೆಕಾಯಿ, ಸ್ವಲ್ಪ ಹಾರ್ವೆಸ್ಟ್ ಮಾಡ್ತೀನಿ. ದೊಡ್ಡದಾಗಿರೋದು ತೆಗೆದ್ರೆ ಮೇಲೆ ಹೂವು ಆಗಿರೋವು ಮತ್ತೆ ಬೆಳೆಯೋಕ್ಕೆ ಸರಿ ಹೋಗುತ್ತೆ ಅಂತ. ಸ್ವಲ್ಪ ನಮಗೆ ದೊಡ್ಡದಾಗಿದೆ ಪರವಾಗಿಲ್ಲ ಉಪಯೋಗಿಸ್ಬೋದು ಅನ್ನೋವು ಮಾತ್ರ ತೆಗಿತೀನಿ, ತುಂಬ ಎಳೆಯದು ಮಾತ್ರ ಬಿಟ್ಬಿಡ್ತೀನಿ. ಇದನ್ನು ಇವತ್ತು ಹಾರ್ವೆಸ್ಟ್ ಮಾಡ್ತೀನಿ, ಯಾಕೆಂದರೆ ಇನ್ನೊಂದು ಸರಿ ಬರ್ಬೋದು ಚಪ್ರದವರೆಕಾಯಿ. ಅದಾದಮೇಲೆ ಗಿಡಗಳೆಲ್ಲ ಕಿತ್ತಾಕಬೇಕು ಅನಿಸುತ್ತೆ, ಮತ್ತು ಹೊಸವೇನಾರು ಬೇರೆ ಬೇಸಿಗೆಲಿ ಬೆಳೆಯಂಥವು ಹೀರೆಕಾಯಿ ಸೋರೆಕಾಯಿ ಹಾಗಲಕಾಯಿ ಅಂಥವೆಲ್ಲ ಇಟ್ಕೋಬೋದು. ಚಪ್ರದವರೆಕಾಯಿ ತುಪ್ಪ ಹೀರೆಕಾಯಿ ಅವೆಲ್ಲ ಇಟ್ಕೊಳಕ್ಕಾಗಲ್ಲ ಇನ್ಮೇಲೆ. ಇದು ಇದರಲ್ಲಿ ಇದು ಬರುತ್ತೆ ಚೆಟ್ಟು ಚಿಕ್ಕಡು ಅಂತಂದರೆ ಗಿಡದಲ್ಲೇ ಬರುತ್ತೆ, ಅದನ್ನು ಬೇಕಾದ್ರೆ ಇಟ್ಕೋಬೋದು. ಇದೇ ಥರ ಬರುತ್ತೆ ಅಂದರೆ ಗಿಡ ಅಲ್ವಾ, ಅದಕ್ಕೆ ಜಾಸ್ತಿ ಇರಲ್ಲ. ಅವು 350 ದಿನ ಬಿಡುತ್ತೆ. ಅದು ಬುಷ್ ಬೀನ್ಸ್ ಅಂತ ಬರುತ್ತೆ, ಅದು ಇಡೋವಾಗ ನೋಡಿಸ್ತೀನಿ ನಿಮಗೆ. ಅದು ಇದ್ದರೆ ಇಲ್ಲಿ ಇವಾಗ ನನಗೆ ಎಷ್ಟೆಷ್ಟು ಚಪ್ರದವರೆಕಾಯಿ ಇದಾವೆ ಉದ್ದುದ್ದು, ಆಮೇಲೆ ಇನ್ನೊಂದು ಥರ ಇದೆ ಅಲ್ಲ, ಅವಿಷ್ಟು ಎಷ್ಟಾಗುತ್ತೋ ಅಷ್ಟು ಹಾರ್ವೆಸ್ಟ್ ಮಾಡ್ತೀನಿ. ಅವಿಷ್ಟು ಹಾರ್ವೆಸ್ಟ್ ಮಾಡಿ ಎಷ್ಟಿದಾವೆ ಅಂತ ನೋಡ್ತೀನಿ. ಆಮೇಲೆ ನಿಂಬೆಹಣ್ಣು ನಾನು ಬೇಗನೆ ಗೊಬ್ಬರ ಕೊಡಲಿಲ್ಲ ಅನ್ನೋದಕ್ಕೆ ಸೈಜ್ ಕಮ್ಮಿಯಾಗಿ ಅದರಲ್ಲೇ ಸ್ವಲ್ಪ ಹಣ್ಣಾಗ್ತಾ ಇದ್ದಾವೆ, ಅವನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ತೀನಿ. ಅಂದರೆ ಸುಮಾರಾಗಿ ಬಂದಿದ್ದಾವೆ ಈ ವರ್ಷ, ಅವನು ಸ್ವಲ್ಪ ಉಪ್ಪಿನಕಾಯಿ ಹಾಕೋಣ ಬಂದಿರೋ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇದು ಒಂದೇ ಗಿಡಕ್ಕೆ ಇಷ್ಟು ಕಾಯಿ ಬಂದಿದೆ, ಇದು ಸ್ವಲ್ಪ ಚಿಕ್ಕ ಪಾಟಲ್ಲಿ ಇಟ್ಟಿದ್ದೀನಿ ಕಾಯಿ ಬಂದಿದೆ. ಮೇಲೆ ಸ್ವಲ್ಪ ಇದ್ದಾವೆ, ಅವನ್ನು ಕಿತ್ಬಿಟ್ಟು ಆಮೇಲೆ ತೋರಿಸ್ತೀನಿ ನಿಮಗೆ. ಮೇಲೆ ಇಡೋವಾಗ ವಿಡಿಯೋ ಮಾಡೋಕ್ಕಾಗಿಲ್ಲ, ಕೇಳ್ತಾ ಇದ್ದೀನಿ ನೋಡಿ. ಇಷ್ಟು ಬಂತು ಒಂದು ಗಿಡದ, ಎರಡು ಗಿಡದಿಂದ. ಇನ್ನೊಂದು ಈ ಥರ ಇದ್ದಾವೆ, ಇದು ಇಲ್ಲಿ ಗೇಟ್ ಹತ್ರ ಐತಲ್ಲ ಅಲ್ಲಿರೋದು. ಅವು ಒಂಥರ ಬೀಜ ಜಾಸ್ತಿ ಚಿಕ್ಕ ಚಿಕ್ಕದಾಗ ಬರುತ್ತಲ್ಲ, ಕಣ್ಣು ಕಣ್ಣಲ್ಲೂ ಬಿಡುತ್ತೆ ಅಂತ, ಅವು ಸ್ವಲ್ಪ ಇದ್ದಾವೆ. ಎಲ್ಲ ಸೇರಿಬಿಟ್ಟು ಇಷ್ಟಾಯಿತು. ಅವರೆಕಾಯಿನೂ ಸ್ವಲ್ಪ ಬಿಟ್ಟಿದೆ, ಅವರೆಕಾಯಿನೂ ಇನ್ನು ಮುಗೀತು. ಎಲ್ಲ ಗಿಡ ಕಿತ್ತಾಕಿದ್ದೀನಿ, ಸ್ವಲ್ಪ ಒಂದೆರಡು ಗಿಡ ಇದ್ದಾವೆ ಅಷ್ಟೇ. ಎಲ್ಲ ಎಷ್ಟು ಇಷ್ಟಿಷ್ಟು ಚಪ್ರದವರೆಕಾಯಿ ಇವತ್ತು ಕಿತ್ತಿದ್ದೀನಿ ಎಲ್ಲ ಗಿಡಗಳಿಂದ. ಇನ್ನು ಒಂದು ಸರಿ ಸ್ವಲ್ಪ ಹಾರ್ವೆಸ್ಟ್ ಬರುತ್ತೆ, ಆಮೇಲೆ ಎಲ್ಲ ಗಿಡ ಕಟ್ ಮಾಡಿ ತೆಗಿಬೇಕು. ತೆಗೆದುಬಿಟ್ಟು ಅವನ್ನ ಪಾಟ್ಗಳೆಲ್ಲ ರೀಪಾಟ್ ಮಾಡ್ಕೊಂಡು ಮತ್ತೆ ರೆಡಿ ಮಾಡ್ಕೊಂಡು ಬೇರೆ ಏನಾದ್ರು ಇಡಬೇಕು ನೋಡಿ. ನಿಂಬೆಹಣ್ಣು ತುಂಬ ಚಿಕ್ಕದಾಗಿದೆ ಸೈಜು, ಅದಕ್ಕೆ ಇವಾಗ ಕಲರ್ ಆಗಿರೋವೆಲ್ಲ ತೆಗಿತಾ ಇದ್ದೀನಿ. ಕಲರೆಲ್ಲ ಬಂದಿರೋ ತೆಗೆದುಬಿಟ್ಟು ಮೊದಲೊಂದು 6 ಕಿತ್ತಿದ್ನಲ್ಲ ಅವನ್ನು ಇಟ್ಟಿದ್ದೀನಿ ಫ್ರಿಡ್ಜಲ್ಲಿ. ಅವು ಇವು ಎಲ್ಲ ಸೇರಿಸ್ಬಿಟ್ಟು ಒಂಚೂರು ಉಪ್ಪಿನಕಾಯಿ ಮಾಡೋಣ ಅಂದ್ಕೊಂಡಿದ್ದೀನಿ. ಉಪ್ಪಿನಕಾಯಿ ಮಾಡೋದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಎಷ್ಟಾಯಿತು ಅಂತ.
ನೋಡಿ ಇಷ್ಟ ಆಗಿದಾವೆ ಕಾಯಿ. ಈ ಕಲರ್ ಬಂದರೆ ಸಾಕಾಗುತ್ತೆ. ಓ ಸರಿ ತುಂಬ ದೊಡ್ಡ ದೊಡ್ಡವು ಇದ್ದವು ಕಾಯಿ, ಈ ಸರಿ ಕಮ್ಮಿ ಆಗಿದೆ. ಕಮ್ಮಿ ಆಗಿರೋದಕ್ಕೆ ಕಾರಣ ಅದು ಗೊಬ್ಬರ ಸಾಲಲಿಲ್ಲ ಅನಿಸುತ್ತೆ. ಅದಕ್ಕೆ ನೋಡ್ಬೇಕು ಇನ್ನೊಂದು ಸರಿ ಹೂವು ಆಗೋಕ್ಕಿಂತ ಮುಂಚೆನೇ ನಾವು ಗೊಬ್ಬರ ಕೊಟ್ಟರೆ ಹೂವು ಆಗಿ ಕಾಯಿ ದೊಡ್ಡವಾಗುತ್ತೆ. ಆಮೇಲೆ ಇವತ್ತೊಂದು ಸ್ವಲ್ಪ ಟೊಮೊಟೊ ಇದೆಯಲ್ಲ, 4 ಟೊಮೊಟೊ ಅದನ್ನು ತೆಗಿತೀನಿ. ಇದು ಹಳೆ, ಇದೂ ಹಳೆ ಗಿಡನೇ. ಇವತ್ತು ಒಂದು 4 ಸ್ವಲ್ಪ ಲೈಟಾಗಿದೆ, ಇನ್ನೂ ಒಂದು ಆದರೂ ತೆಗೆದುಬಿಡ್ತೀನಿ. ಮನೇಲಿ ತೆಗೆದಿಟ್ಟರೆ ಅದು ಕಲರ್ ಬರುತ್ತೆ. ಈ ಥರ ಇವತ್ತು ಏನು ಹಾರ್ವೆಸ್ಟ್ ಇದ್ದಾವೆ ಅಂತ ಲಾಸ್ಟಲ್ಲಿ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ, ತುಂಬ ಜನ ವಿಡಿಯೋ ಪೂರ್ತಿ ನೋಡದೇ ಇದ್ದರು. ಅಟ್ಲೀಸ್ಟ್ 3 ಆದರೂ ನೋಡಿದ್ರೆ ನಮಗೊಂಚೂರು ಹೆಲ್ಪ್ ಆಗುತ್ತೆ. ನಾವು ಕಷ್ಟಪಟ್ಟು ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ. ನೋಡಿ, ಒಂದು ನಿಮ್ಮ ಕಾಯಿ ಕಿತ್ತಿದೆ, ಕಿತ್ತುಬಿಟ್ಟು ಹಚ್ಚಿದೆ, ಒಳಗಡೆ ಚೆನ್ನಾಗೇ ಇದೆ. ಕಿತ್ತುಬಿಟ್ಟು ಅದು ಉಪ್ಪು ಖಾರ ಹಾಕಿ ಹುಡುಗರು ಕೊಟ್ಟೆ, ಚೆನ್ನಾಗಿದೆ ಅಂತ ತಿಂದರು. ಯಾಕೆಂದರೆ ಇದನ್ನು ಶಾರ್ಟ್ ವಿರೈಟಿಲಿ ನಾನು ಉಪ್ಪು ಖಾರ ಹಾಕೋದು ಎಲ್ಲ ಮಾಡಿದ್ದೀನಿ. ನೋಡದೇ ಇರೋರು ಆ ಶಾರ್ಟ್ ವಿಡಿಯೋ ನೋಡಿ, ಚೆನ್ನಾಗಿದೆ ಅದು, ನೋಡಿದ್ರೆ ತಿನ್ನಬೇಕು ಅನಿಸುತ್ತೆ. ಆ ಥರ ಈ ಥರ ಮಾವಿನಕಾಯಿ ಉಪ್ಪು ಖಾರ ಹಾಕಿ ತಿಂದರೆ ಒಂಥರ ಅದ್ರ ರುಚಿನೇ ಬೇರೆ, ಬಾಯಲ್ಲಿ ನೀರು ಬರುತ್ತೆ ಹೇಳ್ತಾ ಇದ್ದರೆ. ನೋಡಿ, ಇಲ್ಲೇ ಆ ಬೇಲೆ ಕುತ್ಕೊಂಡು ಟೈಮ್ ಇತ್ತು ಅಂತ ಎಲ್ಲ ಬಿಡಿಸ್ತೆ ನಾನು. ಚಪ್ರದೇವ್ರಕಾಯಿ ಅಷ್ಟು ಬಂತು, ಅದು ಮಾವಿನಕಾಯಿ, ಅಷ್ಟು ನಿಂಬೆಕಾಯಿ, ಒಂದು ತುಪ್ಪರೇರೆಕಾಯಿ, ಸ್ವಲ್ಪ ಬದನೆಕಾಯಿ, ಒಂದು ಸ್ವಲ್ಪ ಟೊಮೊಟೊ, ಇಷ್ಟು ಒಂದಿನಕ್ಕೆ ತರಕಾರಿ ಸಿಕ್ಕಿದೆ. ವಾರಕ್ಕೊಂದು ಸರಿ ಇಷ್ಟೊಂತೂ ಸಿಗುತ್ತೆ. ನಮಸ್ತೆ, ಇನ್ನೊಂದು ಹಿಡಿಯೋದ ಸಿಗ್ತೀನಿ.